Hi, brother. ಓಕೆ ಸರಿ ಈಗ ಮಿಕ್ಕಿರೋರೆಲ್ಲ ಏನ್ ಮಾಡ್ತೀರಾ ಅಂದ್ರೆ ನಿಮ್ಮ ಒಂದು ಉತ್ತರವನ್ನ ವಾಟ್ಸಪ್ ಮಾಡಿ. ಲಾಸ್ಟ್ ಟೈಮ್ ಅಲ್ಲಿ ನೀವು ಬರ್ದಿರಂತ ಉತ್ತರಕ್ಕೆ ನಾವು ಆನ್ಸರ್ ಮಾಡಕ್ಕಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಕೊಳ್ಳಿ. ಸೊ ಹಾಗಾಗಿ ಪ್ಲಾನ್ ಮಾಡಿರ್ತೀನಿ ಯಾವತ್ತೇ ಕಳ್ಸನ್ ಅಂತ. ಸೊ ಈ ಸರಿ ಹಾಗಾದ್ರೆ ನಿಮ್ಗೆ ಎಲ್ಲ ಉತ್ತರ ಕಳಿಸ್ತೀನಿ. ಓಕೆ, ಸೊ ಏನಾದ್ರೂ ಇದ್ರೆ ನನಗೆ ತಿಳಿಸಿ. ನೀವು ಇದರಲ್ಲಿ ತುಂಬಾ ಎನ್ಕರೇಜ್ ಆಗಿರ್ಬೇಕು, ಉತ್ಸಾಹವಾಗಿರ್ಬೇಕು. ನಿಮ್ಗೆ ಎನ್ಕರೇಜ್ ಆಗೋ ರೀತಿಯಲ್ಲಿ ಏನಿದ್ರು ಓಪನ್ ಆಗಿ ನೀವು ಓಪನ್ ಈ ತರ ಮಾಡಿ ಅಂತ ಹೇಳ್ಬೋದು. ಚೇಂಜ್ ಮಾಡ್ಕೊಳ್ಳೋಣ, ನಿಮ್ಗೋಸ್ಕರ, ನಿಮ್ಮ ಒಂದು ಬೆಳವಣಿಗೆಗೋಸ್ಕರ, ನಿಮ್ಮ ಒಂದು ಉತ್ಸಾಹಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು. ಆದ್ರಿಂದ ನಿಮ್ಗೆ ಅದು ಅನುಕೂಲವಾಗಿರ್ಬೇಕು. ಓಕೆ, ಸೊ ಈಗ ನಾವು ನೇರವಾದ ಪ್ರಶ್ನೆಯನ್ನು ಕೇಳಕ್ ಸಿದ್ಧವಾಗಿದ್ದೀವಿ. ಓಕೆ, ಎಲ್ಲಪ್ಪ ಬ್ರದರ್, ಹಾ ಬ್ರದರ್, ರೆಡಿ ಇದ್ದೀರಾ? ರೆಡಿ? ಹೌದು ರೆಡಿ. ಓಕೆ ಸರಿ, ಹಾಗಾದ್ರೆ ಪ್ರಶ್ನೆ ಸ್ಟಾರ್ಟ್ ಮಾಡೋಣವಾ? ಹಾ ಬ್ರದರ್. ರೈಟ್, ಸೊ ನೇರವಾದ ಪ್ರಶ್ನೆ ಈಗ ನಮ್ಮ ಎಲ್ಲಪ್ಪ ಬ್ರದರ್ಗೆ ಮತ್ತೆ ನಮ್ಮ ವೀನಾಸ್ಟಿಗಿರುತ್ತೆ. ಓಕೆ, ಸೊ ಕ್ವಶನ್ ನಂಬರ್ ಒಂದು, ಮೂರನೆಯ ಹೆಂಡತಿಯ ದಾವಿದನ ಮೂರನೇ ಹೆಂಡತಿಯ ಹೆಸರೇನು? ಮೀನಾ ಸಿಸ್ಟರ್ ಹೇಳಿ. ಮೀನಾ ಸಿಸ್ಟರ್ ಹೇಳಿ. ಅಭಿಗೈಲ. ಅಭಿಗೈಲ್. ಓಕೆ, ಎಲ್ಲಪ್ಪ ಬ್ರದರ್? ಅಭಿಗೈಲ್. ಅಭಿಗೈಲ. ಹೌದು, ಹಂಗಾದ್ರೆ ನಾನೇ ಕನ್ಫ್ಯೂಷನ್ ಮಾಡ್ಕೊಂಡಿದೀನ. ಅಂದ್ರೆ ಮೊದಲನೇ ವೈಫ್ ಯಾರು ಅಂತ ಗೊತ್ತಾ ನಿಮ್ಗೆ? ಹೌದು ಬ್ರದರ್. ಮೀಕಾ ಮತ್ತೆ ಮೀಕಾ ಮತ್ತೆ ಅಹಿನೋಮ ಮೊದಲನೇ. ಆಮೇಲೆ ಮೂರನೇವ್ರು ಅಭಿಗೈಲ. ಓಕೆ, ಸೊ ಉತ್ತರವನ್ನು ನೋಡೋಣ, ಉತ್ತರವನ್ನು ನೋಡೋಣ. ಸೊ ವಾಕ್ಯವನ್ನು ಓದಿ. ಒಂದು ಸಮಯ 25ನೇ ಅಧ್ಯಾಯ 43ನೇ ವಚನ. ಇದಲ್ಲದೆ ದಾವಿದನು ಇಸ್ರೇಲಿನವಳಾದ ಅಹೀನೋಮನವಳನ್ನು ಮದುವೆ ಮಾಡಿಕೊಂಡಿದ್ದನು, ಅವರಿಬ್ಬರು ಅವನ ಹೆಂಡತಿಯರಾದರು. ಓಕೆ, ಸೊ ಈಗ ಮೂರನೇವ್ರು ಯಾರು? ಅವ್ರು ಮೂರನೇವ್ರಾ? ಹೌದು ಬ್ರದರ್, ನಾಬಾಲನ ಹೆಂಡತಿ ಅಭಿಗೈಲ್ ಮೂರನೇ ಅವರು. ಹಾಗಿನಮ್ಮ ಅಹೀನೋಮ ಆಗಿರ್ತಾರೆ ಬ್ರದರ್. ಓಕೆ, ಅದ್ ಮದ್ವೆ ಆಗಿದ್ಮೇಲೆ ನಾಬಾಲ ಹೆಂಡತಿನ ಮದ್ವೆ ಮಾಡ್ಕೊಳ್ಳೋದು ಅಭಿಗೈಲ್. ಓಕೆ, ಸೊ ವೆರಿ ಗುಡ್, ಗುಡ್ ಆನ್ಸರ್. ಸೊ ಉತ್ತರವನ್ನ ಇಲ್ಲಪ್ಪ ಬ್ರದರ್ ಮತ್ತೆ ವಿನಷ್ಟು ಕೊಟ್ಟಿದ್ದೀರಾ. ಸೊ ಇಬ್ರಿಗೂ ಫುಲ್ ಮಾರ್ಕ್ಸ್, ವೆರಿ ಗುಡ್. ಓಕೆ, ಕರೆಕ್ಟ್ ಆನ್ಸರ್ ಇದೆ ಯಾರು? ಅಭಿಗೈಲ್. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಟೂ, ಸ್ವಾಮಿ ಅಪರಾಧ ನನ್ನ ಮೇಲಿನ ಎಂದು ದಾವಿದನಿಗೆ ಯಾರು ಹೇಳಿದರು? ಏನಷ್ಟು ಹೇಳಿ? ಗೊತ್ತಿಲ್ಲ ಸರಿ, ಕನ್ಫ್ಯೂಸ್. ಓಕೆ, ಎಲ್ಲಪ್ಪ ಬ್ರದರ್? ಅಭಿಗೇಲ್ ಹೇಳುವಂತ ಮಾತಾ ಅದು? ವೀನಷ್ಟು ನೀವು ಅದನ್ನ ಹೇಳ್ತೀರಾ? ಹೌದೌದು, ಅಭಿಗೇಲ್ ಹೇಳ್ತಾಳೆ, ಗಂಡನ ಮಾಡಿದ ಪಾಪಕ್ಕೆ. ವಾಕ್ಯ ಓದಿ, 25ನೇ ಅಧ್ಯಾಯ 24ನೇ ವಚನ.
ಆಮೇಲೆ ಅವನ ಪಾದಗಳ ಮೇಲೆ ಬಿದ್ದು ಅವನಿಗೆ ಸ್ವಾಮಿ ಅಪರಾಧವು ನನ್ನ ಮೇಲಲ್ಲಿ ಅಭಿಗೈಲಳು ದಾವಿದನನ್ನು ಕಂಡ ಕೂಡಲೇ ಕತ್ತೆಯಿಂದ ಇಳಿದು ಅವನಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿದಳು ಆಮೇಲೆ ಅವನ ಪಾದಗಳಲ್ಲಿ ಅವನಿಗೆ ಸ್ವಾಮಿ ಅಪರಾಧವು ನನ್ನ ಮೇಲಿರಲಿ ನಿನ್ನ ದಾಸ ದಾಸಿಯು ಮಾತಾಡುವುದಕ್ಕೆ ಅಪ್ಪಣೆಯಾಗಲಿ ಅವಳ ಮಾತನ್ನು ಲಾಲಿಸಬೇಕು ಅಭಿಗೈಲನದು ಸರಿಯಾದ ಉತ್ತರ ವೆರಿ ಗುಡ್ ಇಬ್ಬರಿಗೂ ಫುಲ್ ಮಾರ್ಕ್ಸ್ ಓಕೆ ನೆಕ್ಸ್ಟ್ ಕ್ವಶನ್ ಪ್ರಶ್ನೆ ನಂಬರ್ 3 ದಾವಿದನಾರು ಈಶಯನ ಮಗನಾರು ಎಂದು ಯಾರು ಹೇಳಿದರು ಎಲ್ಲಪ್ಪ ಬ್ರದರ್ ಹೇಳಿ ಅಭಿಗೈಲನ ಗಂಡನಿಗೆ ಕೇಳಲಿಕ್ಕೆ ಹೋಗುವಾಗ ದಾವಿದನ ದಾವಿದನ ಸೇವಕ ಸೇವಕರಿಗೆ ಹೇಳುದು ಅವನು ದಾವಿದನ ಯಾರು ಈಶಾನ ಮಗನ ಯಾರು ನಾಬಾಲನು ಅವರಿಗೆ ದಾವಿದನಾರು ಈಶಯನ ಮಗನಾರು ಓಕೆ ಸೊ ನಾಬಾಲ್ ಹೇಳುವಂತ ಮಾತು ಇಬ್ರು ಸರಿಯಾದ ಉತ್ತರವನ್ನು ಹೇಳಿದ್ರ ಫುಲ್ ಮಾರ್ಕ್ಸ್ ಓಕೆ ಸೊ ಫೋರ್ತ್ ಕ್ವಶನ್ ನನ್ನ ಮಗನೇ ಎಂದು ಯಾರು ದಾವಿದನನ್ನು ಕರೆದರು ಇನ್ನಷ್ಟೇಳಿ ಸೌಲನು ಸೌಲನು ದಾವಿದನ ನನ್ನ ಮಗನೇ ಅಂತ ಕರೀತಾರ ಹೌದು ಅವನಿಗೆ ಕಟ್ ಮಾಡಿ ಅವನಿಗೆ ಕೊಲ್ಲುದು ಅವನಿಗೆ ಚಾನ್ಸ್ ಸಿಗ್ತದೆ ಆಗ ಬಿಡ್ತಾನಲ್ಲ ಆಗ ಅವನು ಅವನ ಬಟ್ಟೆ ನಿಲ್ಲುವಂಗೆ ತೋರಿಸುವಾಗ ಆಗ ಅವನು ಹೇಳುದು ನನ್ನ ಮಗನೇ ಸೌಲನು ಹೇಳುವಂತ ಮಾತು ಹೌದ್ರಿ ದಾವಿದನ ವಾಕ್ಯವನ್ನು ಓದನ 24ನೇ ಅಧ್ಯಾಯ 14ನೇ ವಚನ ದಾವಿದನ ಮಾತುಗಳು ಮುಗಿದ ನಂತರ ಸೌಲನು ದಾವಿದನೇ ನನ್ನ ಮಗನೇ ಇದು ನಿನ್ನ ಸ್ವರವೋ ವೆರಿ ಗುಡ್ ಸೊ ಸೌಲನು ಹೇಳುವಂತ ಮಾತು ಇಬ್ರು ಕರೆಕ್ಟ್ ಆಗಿ ಹೇಳಿದ್ರ ಪರವಾಗಿಲ್ಲ ಇಬ್ರು ಕರೆಕ್ಟ್ ಫೋರ್ ತಗೊಂಡ್ ಬರ್ತಾ ಇದ್ರೆ ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ ದಾವಿದನ ಮನಸಾಕ್ಷಿಯು ಏಕೆ ಅವನನ್ನು ಹಂಗಿಸತೊಡಗಿತ್ತು ಎಲ್ಲಪ್ಪ ಬ್ರದರ್ ಹೇಳಿ ನಿಮ್ಮ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಾ ಇಲ್ಲ ಇಲ್ಲಪ್ಪ ಬ್ರದರ್ ಇಲ್ಲಿ ಪ್ರಶ್ನೆ ಏನಂದ್ರೆ ದಾವಿದನ ಮನಸಾಕ್ಷಿಯು ಏಕೆ ಅವನನ್ನು ಹಂಗಿಸತೊಡಗಿತ್ತು ಇಲ್ಲಿ ಸೌಲನ್ ಅಂತ ಬರ್ಬೇಕಾಯ್ತಾ ಹೌದ್ರಿ ಇಲ್ಲ ದಾವಿದನ ಅಲ್ಲೇ ಕಲ್ತ ಮಾಡಿರ್ತಾನಲ್ರಿ ಅವಾಗ ಅವನು ಸೌಲನ್ನು ಹೇಳೋ ಮಾತು ನಾನೇನಾದ್ರೂ ಮಿಸ್ಟೇಕ್ ಮಾಡಿರ್ಬೇಕು ನೋಡ್ತೀನಿ ವೀನಸ್ ಹೇಳಿ ಅದು ಹೋದ ಅವನು ಸೌಲಂದು ನಿಲ್ಲುವಂಗೆ ಕಟ್ ಮಾಡ್ತಾನಲ್ಲ ಅವಾಗ ಅವನಿಗೆ ಮನಸಾಕ್ಷಿ ಹಂಗಿಸ್ತದಲ್ವಾ ಒಂದು ಹೌದು ಅವನಿಗೆ ಮನಸಾಕ್ಷಿ ಹಂಗಿಸ್ತದೆ ಅಭಿಷಕ್ತನ ಮೇಲೆ ಕೈ ಹಾಕಿದ್ದಾನಲ್ಲ ಅಂತ ಇಪ್ಪತ್ತನಾಲ್ಕನೇ ಅಧ್ಯಾಯ 5ನೇ ವಚನ ಅನಂತರ ಸೌಲನ ನಿಲುವಂಗಿಯ ಮೂಲೆಯನ್ನು ಕತ್ತರಿಸಿದಕ್ಕಾಗಿ ಅವನ ಮನಸ್ಸಾಕ್ಷಿಯು ಅವನನ್ನು ಅಂಗಿಸತೊಡಗಿತು ಯಾರ ಮನಸ್ಸಾಕ್ಷಿ ದಾವಿದನ ಮನಸ್ಸಾಕ್ಷಿ ದಾವಿದನ ಮನಸ್ಸಾಕ್ಷಿ ಕರೆಕ್ಟ್ ಏಕೆ ಅಂಗಿಸತೊಡಗಿತು ಅಂದ್ರೆ ಸೌಲನ ಬಟ್ಟೆಯ ನಿಲುವಂಗಿಯನ್ನ ಮೂಲೆಯನ್ನ ಕತ್ತರಿಸಿದಕ್ಕಾಗಿ ಸರಿಯಾದ ಉತ್ತರ ಯಾರು ಕೊಟ್ಟಿದ್ದು ಉತ್ತರ ಈಗ ಕರೆಕ್ಟ್ ನಾನು ಕೊಟ್ಟಿದ್ದೆ ವೀನಾ ಸಿಸ್ಟರ್ ಸೊ ವೀನಾ ಸಿಸ್ಟರ್ಗೆ ಫುಲ್ ಮಾರ್ಕ್ಸ್ ಎಲ್ಲಪ್ಪ ಬ್ರದರ್ ಬ್ರದರ್ ನಾನು ದಾವಿದ ಅಂತ ಹೇಳಿದ್ರೆ ನೀವು ಹೇಳಿದ್ರೆ ಕರೆಕ್ಟ್ ಹೇಳಿದ್ರಾ ಕನ್ಫ್ಯೂಷನ್ ಆಯ್ತು ಓಕೆ ಅಲ್ಲ ನೀವು ಹೇಳಿದ್ರ ಅಂತ ನನಗೆ ಮಾಹಿತಿ ಬ್ರೇಕ್ ಆಗ್ತಿತ್ತು ಅದಕ್ಕೆ ಕೇಳ್ತೇನೆ
ಸೌಲಗೆ ಅವನಿಗೆ ಮನ್ ಸಾಕ್ಷಿ ಇದಾಯ್ತು ಅಂತ ತಿಳ್ಕೊಂಡಿದ್ದಾರೆ. ಸರಿ ಓಕೆ ವೀನಾಸ್, ವೀನಾಸ್ ರಿಗೆ 1 ಮಾರ್ಕ್ಸ್. ಓಕೆ ಸೊ ನೆಕ್ಸ್ಟ್ ಕ್ವೆಶ್ಚನ್, ಕ್ವೆಶ್ಚನ್ ನಂಬರ್ 6. ಸೌಲನ ಮುಂದೆ ದಾವಿದನು ಹೇಳಿದ ಗಾದೆ ಏನು? ವೀನಾಸ್ ಹೇಳಿ. ಉತ್ತರವನ್ನ ಕೇಳಿ ಅಮ್ಮ. ಗೊತ್ತಿಲ್ಲ ಅಂತ ಅಮ್ಮಂಗೆ. ಇದು ನಾನೇ ಓದಿದ್ದೀನಿ ಸರ್. ಸರಿ ಅಮ್ಮನೂ ಓದಿಲ್ಲ ಸರಿಯಾಗಿ. ಸರಿ ಇರ್ಲಿ, ನೋ ಪ್ರಾಬ್ಲಮ್. ಎಲ್ಲಪ್ಪ ಬ್ರದರ್? ಬ್ರದರ್ ನನಗೂ ಇದು ಸ್ವಲ್ಪ ಬಡಪಾಯಿ ನಾಯಿ ಅಂತ ಏನೋ ಹೇಳ್ತಾನೆ ಅಲ್ಲಿ, ಅದು ಸ್ವಲ್ಪ ಕನ್ಫ್ಯೂಸ್. ಓಕೆ ಇರ್ಲಿ. ಒಂದು ಸಾಮ್ಯಲ 24ನೇ ಅಧ್ಯಾಯ ನೆನ್ಪಂತ ಬ್ರದರ್ ಹೇಳಿ. ಸತ್ತ ನಾಯಿ ಹಿಂದೆ ಯಾಕೆ ಬರೋದಂತ? ಇಲ್ಲ ಓಕೆ, ಸತ್ತ ನಾಯಿ ಹಿಂದೆ ಏಕೆ ಬರೋದು? ಸತ್ತ ನಾಯಿ ಗಾದಿನ ಅದು, ಗಾದಿನ ಅದು ಮಾತಾಡ್ಕೊಡೋದು. ಸರಿ, ಒಂದು ಸಾಮ್ಯ 24ನೇ ಅಧ್ಯಾಯ 12ನೇ ವಚನ. ಕೆಟ್ಟವರಿಂದಲೇ ಕೇಡು ಎಂಬುದಾಗಿ ಹಿರಿಯರ ಗಾದೆ ಉಂಟಷ್ಟೇ. ಅದು ಸೌಲನ ಮುಂದೆ ದಾವಿದನು ಹೇಳಿದ ಗಾದೆ. ಓಕೆ, ಇಬ್ರಿಗೂ ಮಾರ್ಕ್ಸ್ ಇಲ್ಲ. ನೆಕ್ಸ್ಟ್ ಕ್ವೆಶ್ಚನ್, ಕ್ವೆಶ್ಚನ್ ನಂಬರ್ 7. ಬಹು ಬುದ್ಧಿವಂತೆಯು ಸುಂದರಿಯಾಗಿದ್ದ ದಾವಿದನ ಹೆಂಡತಿ ಯಾರು? ವೀನಾಸ್ ಹೇಳಿ. ಜಾಸ್ತಿ ಪ್ರಶ್ನೆ ಕೇಳ್ಬಿಟ್ಟಿದೀನಿ, ತುಂಬಾ ಪ್ರಶ್ನೆ ಇದ್ರು ಯಾಕೆ ಮಾಡಿಲ್ಲ ಅಂತ ಗೊತ್ತಿಲ್ಲ. ಓಕೆ, ಇದು ಅಭಿಗೈಲ ಇಲ್ವಾ ಅಂತ ಇನ್ನ ಸ್ವಲ್ಪ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಎಲ್ಲಪ್ಪ ಬ್ರದರ್ ಹೇಳಿ. ಹೌದ್ರಿ ಬ್ರದರ್, ಅಭಿಗೇಳ ಅಂದ್ರೆ ಲಾಭ ಹೇಳ್ತಿದ್ರಿ. ಕರೆಕ್ಟ್. ಓಕೆ, ಸೊ ಹಂಗಾದ್ರೆ ಕರೆಕ್ಟ್. 25ನೇ ಅಧ್ಯಾಯ 3ನೇ ವಚನ. ಹೆಸರು ಅಭಿಗೈಲು, ಆಕೆಯು ಬಹು ಬುದ್ಧಿವಂತಿಕೆಯು ಸುಂದರಿಯೂ ಆಗಿದ್ದಳು. ಓಕೆ, ಸೊ ವೆರಿ ಗುಡ್, ಇಬ್ರು ಕರೆಕ್ಟ್ ಆದಂತ ಉತ್ತರವನ್ನು ಹೇಳಿದ್ರ. ಈಗ ಪ್ರಶ್ನೆ 8, ಸ್ವಲ್ಪ ಯೋಚನೆ ಮಾಡಿ. ಮಾವೋನ್ ಅರಣ್ಯದಲ್ಲಿ ದಾವಿದನು ಸೌಲನ ಸೇನೆಯು ಸುತ್ತುವರೆದರು, ಏಕೆ ಹಿಡಿಯಲಾಗಲಿಲ್ಲ ಅಂತ ಪ್ರಶ್ನೆ. ಮಾವೋನ್ ಅರಣ್ಯದಲ್ಲಿ ಏನಾಗ್ತಾರೆ, ಸೌಲನ ಅವ್ರನ್ನ ಹಿಡಿಯಕ್ಕೆ ತುಂಬಾ ಪ್ರಯತ್ನ ಪಡ್ತಾರಲ್ವಾ. ಒಂದ್ ಕಡೆ ಅಂತೂ ಪಕ್ಕ ಬಂದ್ಬಿಡಿ, ಏನ್ ಹಿಡಿಬೇಕು, ಎಲ್ಲ ಸಿಗ್ಲಾಕೊಳ್ತಾರೆ, ಅಷ್ಟು ಹಿಡಿಯಲಾಗಲಿಲ್ಲ. ಯಾಕೆ ವೀನಸ್ ಹೇಳಿ. ಅದು ಒಬ್ಬ ಸೇವಕ ಬಂದು ಫಿಲಿಸ್ತೀರ ಸುತ್ತಾಕಿದಾರೆ ಅಂತ ಹೇಳಿ, ಅದಕ್ಕೆ ಹಿಡ್ಲಿಕ್ಕಾಗ ದೇವರ ಅವ್ರಿಗೆ ಗಲಿಬಿಲಿ ಮಾಡದಲ್ಲಿ. ಸೇವಕ ಹೇಳ್ತಾನ? ಹೌದು, ಸೌಲಂದು ಸೌಲಗನ ಸೇವಕ ಬಂದು ಸೇವಕ ಅಂತ ಬರ್ತಿದ್ಯಾ ಎಲ್ಲಿ? ಬೈಬಲ್ ಯಾವ ರೀತಿ ಬರ್ತಿದ್ಯಾ ಗೊತ್ತಿಲ್ಲ. ಓ ಕರೆಕ್ಟ್ ಕರೆಕ್ಟ್, ಇಲ್ಲಿ ಇಲ್ಲಿ ಇಲ್ಲಿ. ಓಕೆ, ಆ ಪಾಯಿಂಟ್ ನೋಡೋಣ ಈಗ. ಬ್ರದರ್ ನೀವ್ ಎಲ್ಲಿ? ಆ ಬ್ರದರ್ ಅಲ್ಲಿ ದೂತನ ಬಂದ್ ಹೇಳ್ತಾನ ರೀ. ದೂತನ ನೋಡೋಣ ವಾಕ್ಯವನ್ನು ಓದಿ. 23ನೇ ಅಧ್ಯಾಯ 27ನೇ ವಚನ. ಸೌಲನ ಬಳಿಗೆ ಬಂದು ಅವನಿಗೆ ಬೇಗ ಬಾ, ಫಿಲಿಸ್ತೀಯರು ದೇಶದೊಳಕ್ಕೆ ನುಗ್ಗಿದ್ದಾರೆ ಎಂದು ತಿಳಿಸಿದ್ದರಿಂದ ಅವನು ದಾವೀದನನ್ನು ಹಿಡಿಯುವ ಕೆಲಸ ಫಿಲಿಸ್ತೀಯರಿಗೆ ವಿರೋಧವಾಗಿ ಹೊರಟನು. ಓಕೆ, ಸೇನದಿಂದ ದೂತನು, ದೂತನ ಅಂದ್ರೂ ಸೇವಕನಂದ್ರೂ ಒಂದೇ, ದೇವತನ ಅಂದ್ರೆ ಇಲ್ಲೇನೋ ದೇವದೂತರಲ್ಲ, ಅಲ್ಲಿಂದ ಒಬ್ಬನ ಇನ್ಫಾರ್ಮೇಶನ್ ಮೆಸೆಂಜರ್ ಕಳ್ಸಿದಾರೆ ಅಷ್ಟೇ. ಸರಿ, ಸೇವಕನು ಸರಿಯಾದ ಉತ್ತರ, ದೂತನು ಸರಿಯಾದ ಉತ್ತರ. ಸೊ ಇಬ್ರು ಸರಿಯಾದ ಉತ್ತರವನ್ನು ಕೊಟ್ಟಿದ್ರು. ಅಂದ್ರೆ ನೋಡಿ ಆ ಸನ್ನಿವೇಶ, ನೀನು ಕೊನೆ ಕ್ಷಣದಲ್ಲಿ ದೇವ್ರ ಕಾಪಾಡಿದ್ದು ಒಂದು ಒಳ್ಳೆ ಇನ್ಸಿಡೆಂಟ್. ರೀತಿಯಾಗಿ ನೋಡಿದ್ರೆ ಓಕೆ ಸರಿ, ಥ್ಯಾಂಕ್ ಯು. ಸೊ ಇಬ್ರು ಕರೆಕ್ಟ್ ಉತ್ತರ ಹೇಳಿದ್ರಾ,
ವೆರಿ ಗುಡ್, ಇಬ್ಬರಿಗೆ ಫುಲ್ ಮಾರ್ಕ್ಸ್ ಇದೆ. ಕ್ವಶನ್ ನಂಬರ್ 8 ಆಯ್ತು, 9. ದಾವಿದನು ರಕ್ಷಿಸಿದವರು, ದಾವಿದನನ್ನು ರಕ್ಷಿಸಿದವರು ಆತನು ಸೌಲನಿಗೆ ಇಡ್ಕೊಡುವುದಕ್ಕೆ ಇದ್ದರು ಅವರು ಯಾರು? ಸರಿ, ದಾವಿದನು ರಕ್ಷಿಸಿದವರು ಆತನನ್ನು ಸೌಲನಿಗೆ ಇಡ್ಕೊಡುವುದಕ್ಕೆ ಇದ್ದರು ಅವರು ಯಾರು? ಯಾರನ್ನ ದಾವಿದ್ ಕಾಪಾಡ್ತಾನೋ ಅವರು ಸೌಲನಿಗೆ ಇಡ್ಕೊಳ್ಳೋದಕ್ಕೆ ಇದ್ರಂತೆ ಅಂತ ವಾಕ್ಯ. ಅವ್ರು ಯಾರು ಅಂತ ಎಲ್ಲಮ್ಮ ಬ್ರದರ್ ಹೇಳಿ. ಅಕೀಲ ದೇಶದವ್ರು, ಕೀಲು ಊರನ್ನ ಏನೇನೇನೋ ಅವ್ರಿಗೇನ್ ಕೀಲು ಊರಿನ ಹೋಗಿರ್ತಾರ ದೇವ್ರ ಹತ್ರ ಊರದವರ ದೇವ್ರ ಕೇಳ್ಕೊಂತಾರ ನಮ್ಮನ್ನ ಹಿಡ್ದು ಕೊಡ್ತಾರ ಅಂತ ದೇವ್ರೇ ಹೇಳ್ತಾರ ಹಿಡ್ದು ಕೊಡ್ತಾರ ಅಂತ. ಅಲ್ಲ ಪರ್ಟಿಕ್ಯುಲರ್ ಆಗಿ ಅವ್ರು ಯಾರು ಯಾರು ಅಂತ ಕೇಳ್ತಾರೆ. ಊರಿನವ್ರಿ ಊರಿನವರ ಸರಿ ದಿನಷ್ಟೇ. ನಾನ್ ಕೇಳ್ತಾ ಇರೋದು ಅವ್ರು ಯಾರು ಹಿಡ್ಕೊಡೋದಕ್ಕಿದ್ದವರು ಅವ್ರು ಯಾರು? ದಾವಿದನು ಅವ್ರನ್ನ ಕಾಪಾಡಕ್ಕಿದ್ರು ಮತ್ತೆ ಆತನನ್ನು ಸೌಲನಿಗೆ ಅವ್ರು ಹಿಡ್ಕೊಡೋದಕ್ಕಿದ್ದಾರೆ ಅವ್ರು ಯಾರು? ಅದೇ ಕೈಲ ಊರಿನವರು ಅವ್ರನ್ನ ರಕ್ಷಿಸಿದ್ರು ಮತ್ತೆ ಅವ್ರನ್ನ ಹಿಡಿಲಿಕ್ಕೆ. ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತಾ ಕರೆಕ್ಟ್ ಆಗಿ? ದಾವಿದನ್ನು ರಕ್ಷಿಸಿದವರು ಆತನನ್ನು ಸೌಲನಿಗೆ ಇಟ್ಟುಕೊಂಡು ಕನ್ಫ್ಯೂಷನ್ ಮಾಡ್ದಂಗ ಆಗುತ್ತೆ. ವಾಕ್ಯ ಓದಿಸ್ತೀನಿ ಕರೆಕ್ಟ್. ಇಬ್ರು ಸರಿಯಾಗಿ ಇದ್ರ ಏನು ಪ್ರಾಬ್ಲಮ್ ಇಲ್ಲ, ಹಂಗೆ ಇರಿ. 1 Samuel 23:6 ದಾವಿದನ ಬಳಿಗೆ ಓಡಿ ಬಂದಿದ್ದ ಅಹೀಮೆಲೆಕನ ಮಗನಾದ ಎಬ್ಯಾತಾರನು ಕೈಲಾಕ್ಕೆ ಬರುವಾಗ ಏಫೋದನ್ನು ತಂದಿದ್ದನು. 23:6 ಅದೇ ಬ್ರದರ್ ನಾ ಓದಿದ್ದು. 6 6 ಓದಿದ್ರ? ಓಕೆ, 5 ಓದಿ. 3 ಆದರೆ ದಾವಿದನ ಸೈನಿಕರು ಅವನಿಗೆ ನಮಗೆ ಯಹೂದ ಸೀಮೆಯಲ್ಲಿಯೇ ಇಷ್ಟು ಭಯವಿರುವಲ್ಲಿ ಫಿಲಿಸ್ತೀಯ ಸೈನ್ಯದೊಡನೆ ಯುದ್ಧ ಮಾಡುವುದಕ್ಕಾಗಿ ಕೆಹಿಲಾಕ್ಕೆ ಹೋದರೆ ಅಲ್ಲಿ ಎಷ್ಟೋ ಅಧಿಕವಾದ ಭಯ ಉಂಟಾಗುವುದಲ್ಲವೇ ಅಂದರು. ಕಂಟಿನ್ಯೂ ಮಾಡಿ. ಆದುದರಿಂದ ಅವನು ತಿರುಗಿ ಯೆಹೋವನನ್ನು ಕೇಳಿದನು, ಆತನು ನೀನೆದ್ದು ಕೆಹಿಲಾಕ್ಕೆ ಹೋಗು, ನಾನು ಫಿಲಿಸ್ತೀಯರನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುವೆನು ಎಂದು ಉತ್ತರ ಕೊಟ್ಟನು. ಕರೆಕ್ಟ್ ಉತ್ತರ. ಈಗ ನೆಕ್ಸ್ಟ್ ಏನ್ ಮಾಡ್ತೀರ ಅಂದ್ರೆ 12 ವಾಕ್ಯ ಓದಿ. ದಾವಿದನು ತಿರುಗಿ ಯೆಹೋವನನ್ನು ಕೇಳಿದವರು ನನ್ನನ್ನು ನನ್ನ ಜನರನ್ನು ಸೌಲನ ಕೈಗೆ ಒಪ್ಪಿಸುವರೋ ಎಂದು ಕೇಳಿದಾಗ ಆತನು ಒಪ್ಪಿಸಿಕೊಡುವರು ಎಂದು ಉತ್ತರ ಕೊಟ್ಟನು. ಓಕೆ, ಸೊ ಇಲ್ಲಿ ಉತ್ತರ ಏನ್ ಬರ್ಬೇಕಂದ್ರೆ ಕೇಳಿದವರು ಬರ್ಬೇಕು. ಹೌದು, ಇಬ್ರು ಕರೆಕ್ಟ್ ಹೇಳಿದ್ರ, ವೆರಿ ಗುಡ್, ಇಬ್ರಿಗೂ ಫುಲ್ ಮಾರ್ಕ್ಸ್ ಇದೆ. ಕರೆಕ್ಟ್ ಆನ್ಸರ್, ಗುಡ್ ಬ್ರದರ್. ಓಕೆ, ಕನ್ಫ್ಯೂಷನ್ ಮಾಡದೆ ಅಷ್ಟೇ ಕನ್ಫ್ಯೂಷನ್ ಆಗ್ಬೇಡಿ. ಕರೆಕ್ಟ್ ಆಗಿದ್ರಾ ಇಲ್ಲ ಕನ್ಫ್ಯೂಷನ್ ಆಗಿದ್ರಾ ಅಂತ ಏನಿವೆ ನೋ ಪ್ರಾಬ್ಲಮ್. ಇಬ್ರು ಕರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ರು. ಬ್ರದರ್ ಜಿಪಿಆರ್ ಅಂತ ಇದೆಯಲ್ಲ ಇನ್ನೊಂದ್ರಲ್ಲಿ, ಜಿಪಿಆರ್ ಅಂತ ಇದೆಯಾ? ಹೌದು, ಇನ್ನೊಂದ್ರಲ್ಲಿ ಲಕ್ಕ ಇಲ್ಲ, ಇದ್ರಲ್ಲಿ ಕರೆಕ್ಟ್ ಇದೆ. ಅದೇ ಆನ್ಸರ್. ಇಲ್ಲ ನೋಡಿ, ನೆನಪಿದೆ ತುಂಬಾ, ಜಿಪಿಆರ್ ಅಂತೂ ಕರೆಕ್ಟ್ ಉತ್ತರ. ಜಿಪಿಆರ್ ಓದಿ, ಅಲ್ಲಿ ವಾಕ್ಯ ಓದಿ ಎಲ್ಲಿದೆ. ಜಿಪಿಆರ್ ಗಿಬೆಯದಲ್ಲಿದ್ದ ಸೌಲನ ಬಳಿಗೆ ಬಂದು ಅವನಿಗೆ, ಒಡೆಯ ಕೇಳು, ದಾವಿದನು ನಮ್ಮ ಪ್ರಾಂತ್ಯಕ್ಕೆ ಸೇರಿದ ಓರೇಶದ ಗಿರಿಗಳಲ್ಲಿ ಅಂದರೆ ಅರಣ್ಯದ ದಕ್ಷಿಣದಲ್ಲಿರುವ ಅಖಿಲಾ ಬೆಟ್ಟದಲ್ಲಿ ಅಡಗಿಕೊಂಡಿದ್ದಾನೆ. ಅರಸನು ಕುತೂಹಲದ ಅದು ಸೌಲನಿಗೆ ಬಂದು ಇನ್ಫಾರ್ಮೇಶನ್ ಕೊಡ್ತಾರೆ. ನಮ್ಮ ಪ್ರಾಂತ್ಯ ಅಂದ್ರೆ ಏನಂದ್ರೆ ಕೇಲ ಅನ್ನೋದು ಅವರ ಪ್ರಾಂತ್ಯದಲ್ಲಿ ಇರುತ್ತೆ, ಅಲ್ಲಿ ಇದಾರೆ ಅನ್ಬಿಟ್ಟು ಹೇಳ್ತಾರೆ ಅಮ್ಮನಿಗೆ. ಅದ್ ಬಂದ ಅವ್ರು ಹೇಳುದು ಅಷ್ಟೇ. ಅದು ಅದೇನ್ ಗೊತ್ತಾ, ಕೇಲಾದಿಂದ ಅವ್ರಿಗೆ ಎಲ್ಲಿ ಹೋಗ್ತಾರೆ ಮುಂದೆ ದೇವ್ರ ಹೇಳಿದ್ಮೇಲೆ ಜೀಪ್ ಅರಣ್ಯಕ್ಕೆ ಹೋಗ್ತಾರೆ, ಅವಾಗ ಬಂದ್ ಇನ್ಫಾರ್ಮೇಶನ್ ಕೊಡೋದು. ಐದಲ್ಲ, ತುಂಬಾ ಕನ್ಫ್ಯೂಷನ್. ನಿಮ್ಗೆ ಮಾಸ್ಕ್ ಕಟ್ ಮಾಡ್ಬಿಡ್ತೀನಿ ವಿನಾ ಸಿಸ್ಟರ್, ಸುಮ್ನೆ ಸುಮ್ನೆ ಅಲ್ದೆ. ಸೊ ಸರಿಯಾದ ಉತ್ತರ ಕೊಟ್ಟಿದ್ದೀರಾ, ವೆರಿ ಗುಡ್, ಥ್ಯಾಂಕ್ ಯು. ನೆಕ್ಸ್ಟ್ ಕ್ವಶನ್. ಸೊ ದಾವಿದನಿಗೆ ಸಹಾಯ ಮಾಡಿದ್ದರಿಂದ ಎಷ್ಟು ಮಂದಿ ಯಾಜಕರನ್ನು ಸೌಲನು ಸಾಯಿಸಿದನು? ವಿನಾ ಸ್ಟ್ರೇಲಿ
ಎಂಬತ್ತೈದು ಯಾಜಕರನ್ನು. ಎಷ್ಟು? ಎಂಬತ್ತೈದು. ನಿಮ್ಮ ಬೈಬಲ್ ಅಲ್ಲಿ ಹಂಗಿದೆಯಾ? ಏನ್ ಬೈಬಲ್ ಒಂದ್ಸರಿ ಅದ್ ನೋಡ್ಬೇಕು. ಸರಿ ಇರ್ಲಿ. ಎಲ್ಲಪ್ಪ ಬ್ರದರ್ ಹೇಳಿ. ಎಂಬತ್ತೈದು ಮಂದಿ ಯಾಜಕರು. ಎಂಬತ್ತೈದು ಮಂದಿಯನ್ನ ರೈಟಾ? ಕರೆಕ್ಟ್ ರೀ. ಎಂಬತ್ತೈದು ಜನ ಎಣಿಕೆಯೊಳಗೆ. ಏನು ಇಬ್ರು ಒಂದೇ ಉತ್ತರವನ್ನು ಹೇಳ್ತಾ ಇದ್ರ? ವಾಕ್ಯವನ್ನು ಓದಿ. ಇಪ್ಪತ್ತ ಎರಡನೇ ಅಧ್ಯಾಯ ಹದಿನೆಂಟನೇ ವಚನ. ಏದೋಮ್ಯನಾದನಿಗೆ ನೀನು ಹೋಗಿ ಅವರನ್ನು ಕೊಲ್ಲು ಎಂದು ಆಜ್ಞಾಪಿಸಲು ಅವನು ನಾರು ಬಟ್ಟೆಯ ಏಪೋದನ್ನು ಧರಿಸಿಕೊಂಡಿದ್ದ ಎಂಬತ್ತೈದು ಮಂದಿ ಯಾಜಕರನ್ನು ಆ ದಿವಸ ಕೊಂದು ಹಾಕಿದನು. ನೋಡಿದ್ರ, ಎಂಬತ್ತೈದು ಅನ್ನೋದು ಸರಿಯಾದ ಉತ್ತರ. ಸೊ ಇಬ್ರು ಈ ಕರೆಕ್ಟ್ ಉತ್ತರ ನೀಡಿದ್ರ. ವೆರಿ ಗುಡ್, ಇಬ್ರಿಗೆ ಫುಲ್ ಮಾರ್ಕ್ಸ್. ಓಕೆ, ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 11. ದಾವಿದನು ಯಾವ ದೇಶದ ಅರಸನ ಬಳಿ ತನ್ನ ತಂದೆ ತಾಯಿಗಾಗಿ ಬೇಡಿಕೊಂಡನು? ಕೇಸ್ ಇಲ್ಲಿ ಪ್ರಶ್ನೆನ ಸಂಪೂರ್ಣವಾಗಿ ನಾನು ಹೇಳಿಲ್ಲ, ನಾನು ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ. ನನ್ನ ತಂದೆ ತಾಯಿಯನ್ನ ಮತ್ತೆ ನಾನು ತಿರುಗಿ ಬರೋವರೆಗೂ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಯಾವ ದೇಶದ ಅರಸನ ಬಳಿ? ಎಲ್ಲಪ್ಪ ಬ್ರದ್ರೆ ಹೇಳಿ. ಮೋವಾಬ್. ಮೋವಾಬ್ ದೇಶದ. ಮೋವಾಬ್. ಹೇಳಿ. ಮೋವಾಬ್. ಮೋವಾಬ್ ದೇಶದ ಅರಸನ. ಓಕೆ, ಮೋವಾಬ್ ದೇಶದ ಇನ್ನೊಂದು ಹೆಸರು ಬರುತ್ತೆ ಅಲ್ಲಿ, ಇನ್ನೊಂದು ಪ್ರದೇಶ. ಮೋವಾಬ್ ದೇಶದಲ್ಲಿ ಇನ್ನೊಂದು ಪ್ರದೇಶ ಗತ್ತೂರಲ್ಲ. ಇದಕ್ ಮಾರ್ಕ್ಸ್ ಇದೆ, ಆದ್ರೆ ಇನ್ನ ಸ್ವಲ್ಪ ಹತ್ರ ಬನ್ನಿ. ಮೋವಾಬ್ ದೇಶದ ದೇಶ. ಮಿಚ್ಪೆ. ನೋಡಿಲ್ಲ ತಾನೆ ನೀವು? ಇಲ್ಲ ಇಲ್ಲ, ಲೈಟ್ ಹಾಕಿಲ್ಲ ಇಲ್ಲಿ. ಹೌದಾ? ಇಲ್ಲಪ್ಪ ಬ್ರದರ್, ನಿಮ್ಗೆ ಏನಾದ್ರು ಅನಿಸ್ತಾ ಇದೆಯಾ? ಕರೆಕ್ಟ್ ಅನಿಸ್ತಿದೆ? ಏನ ಅನಿಸ್ತಿದೆ? ಏನಿವೆ ಮೋಹಬ್ ದೇಶ ಕರೆಕ್ಟ್ ವಾಕ್ಯ ನೋಡ್ಬಿಡೋಣ. ಇಪ್ಪತ್ತೆರಡನೇ ಅಧ್ಯಾಯ ಮೂರನೇ ವಚನ. ದಾವಿದನು ತನ್ನ ತಂದೆ ತಾಯಿಗಳನ್ನು ಮೋವಾಬ್ ದೇಶದ ಮಿಚ್ಪೆ ಎಂಬಲ್ಲಿಗೆ ಕರಕೊಂಡು ಹೋಗಿ ಅಲ್ಲಿನ ಅರಸನನ್ನು ದೇವರು ನನಗೆ ಮಾರ್ಗ ತೋರಿಸುವವರೆಗೂ ನನ್ನ ತಂದೆ ತಾಯಿಗಳು ನಿನ್ನ ಬಳಿಯಲ್ಲಿ ಇರುವುದಕ್ಕೆ ಅಪ್ಪಣೆಯಾಗಬೇಕೆಂದು ಬೇಡಿಕೊಂಡು ಅವರನ್ನು ಅವರ ಬಳಿಯಲ್ಲಿ ಬಿಟ್ಟನು. ಓಕೆ, ಸೊ ಮೋವಾಬ್ ದೇಶ ಕರೆಕ್ಟ್. ಮೋವಾಬ್ ದೇಶದ ಮಿಚ್ಪೆ ಅನ್ನೋದು ಸರಿಯಾದ ಉತ್ತರ. ಇನ್ವೇ ಇಬ್ರು ಹತ್ರ ಹೇಳಿದ್ರ, ಇಬ್ರಿಗೂ ಫುಲ್ ಮಾರ್ಕ್ಸ್ ಇದೆ. ಮೋವಾಬ್ ದೇಶದ ಮಿಚ್ಪೆ ಅನ್ನೋದು ಸರಿಯಾದ ಉತ್ತರ. ವೆರಿ ಗುಡ್. ನಮ್ಮ ಮೀನಾ ಸಿಸ್ಟರ್ ಮಿಚ್ಪೆ ಅಂತ ಹೇಳಿದ್ರೆ ಗುಡ್, ಕಂಪ್ಲೀಟ್ ಮಾಡಿದ್ರ. ವೆರಿ ಗುಡ್. ಸೊ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 12. ಫಿಲಿಸ್ಟೀನಾದ ಗೋಲಿಯತನ ಕತ್ತಿನೋ ದಾವಿದನಿಗೆ ಯಾರು ಕೊಟ್ಟರು? ಮೀನಾ ಸಿಸ್ಟರ್ ಹೇಳಿ. ಯಾಜಕನಾದ ಐಮೇಲಕ. ಐಟೂಬನ ಮಗ ಐಮೇಲಕನು. ಸರಿ, ಎಲ್ಲಪ್ಪ ಬ್ರದರ್ ಹೇಳಿ. ಯಾಜಕನ ಕೊಟ್ಟಿರ್ತಾನೆ. ಹೆಸರು? ಐಮೇಲಕನ. ಐಮೇ ಐಟೂಬನ ಮಗ ಐಮೇಲಕನ್ ಹೇಳಿದ್ರು. ಓಕೆ ಸರಿ, ಹಾಗಾದ್ರೆ ಉತ್ತರವನ್ನ ನೋಡೋಣ. ಇಪ್ಪತ್ತ ಒಂದನೇ ಅಧ್ಯಾಯ, ಇಪ್ಪತ್ತ ಒಂದನೇ ಅಧ್ಯಾಯ ಒಂಬತ್ತನೇ ವಚನ. ಏಲ ತಗ್ಗಿನಲ್ಲಿ ಕೊಂದು ಹಾಕಿದ ಫಿಲಿಸ್ತಿಯನಾದ ಗೋಲಿಯಾತನ ಕತ್ತಿಯು ಒಂದು ಬಟ್ಟೆಯಲ್ಲಿ ಸುತ್ತಲ್ಪಟ್ಟು ಏಕೋದಿನ ಹಿಂದೆ ಇಟ್ಟಿದೆ, ಬೇಕಾದರೆ ಅದನ್ನು ತೆಗೆದುಕೋ. ಓಕೆ, ಸೊ ಯಾರು ಎಂತ ನೋಡ್ಬೇಕಾದ್ರೆ ಇಪ್ಪತ್ತೊಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ನೋಡಬಹುದು. ಓದಿ ಇಪ್ಪತ್ತೆಂಟನೇ ಅಧ್ಯಾಯ ಒಂದನೇ ವಚನ. ದಾವೀದನು ನೋಬ್ ಊರಲ್ಲಿದ್ದ ಯಾಜಕನಾದ ಅಹೀಮೆಲೆಕನ ಬಳಿಗೆ ಬಂದನು. ಓಕೆ ಅಲ್ವಾ, ಸರಿ ನೋಡ್ಬೇಕಾದ್ರೆ ಸರಿಯಾದ ಉತ್ತರ ಅಹೀಮೆಲೆಕನ. ಸರಿಯಾದ ಉತ್ತರ. ಇಬ್ರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ. ಫುಲ್ ಮಾರ್ಕ್ಸ್. ಓಕೆ, ಸೊ ಈಗ ಸೊ ಕೊನೆ ಪ್ರಶ್ನೆ, ಕ್ವಶನ್ ನಂಬರ್ 13. ಸೊ ಈ ಒಂದು ಪಾಠದಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಈ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೈದು ವರೆಗೂ
ದಾವಿದನು ಸೌಲನಿಂದ ತಪ್ಪಿಸ್ಕೊಂಡ ಮೇಲೆ ಅಲ್ಲಿ ಪಡುವಂತ ಸ್ವಲ್ಪ ಕಷ್ಟಗಳು ಏನೆಲ್ಲ ಒಂದು ಕಷ್ಟವನ್ನ ಅನುಭವಿಸ್ಬೇಕಾಗುತ್ತೆ ಅನ್ನುವಂಥ ವಿಷಯಗಳನ್ನ ನಾವಲ್ಲಿ ನೋಡ್ತಾ ಇದೀವಿ. ಇದರಲ್ಲಿ ಯಾವ ಒಂದು ಸನ್ನಿವೇಶ ದಾವಿದನಿಗೆ ಉಂಟಾದ ಕಷ್ಟದಲ್ಲಿ ಯಾವ ಸನ್ನಿವೇಶ ಯಾವ್ದಾದ್ರು ಒಂದು ಸನ್ನಿವೇಶನ ಹೇಳ್ಬೇಕು ನೀವು, ಅದ್ರಲ್ಲಿ ನಿಮಗೆ ಹಿಡಿಸಿದಂತ ನಾವು ಕಲಿಯುವಂತ ಪಾಠವೇನು ಅನ್ನೋದನ್ನ ಹೇಳ್ಕೊಡ್ಬೇಕು ಹೇಳ್ಬೇಕಾಗುತ್ತೆ. ಓಕೆ ವೀನಾ ಸಿಸ್ಟರ್ ಮೊದಲನೇ ಹೇಳಿ. ನಂಗೊಂದ್ ಎರಡು ಟಚ್ ಐತೆ. ಒಂದು ದಾವಿದನ್ ಹಿಡಿಲಿಕ್ ಬರೋವಾಗ ಸೌಲನು ಸೌಲನು ನಿಲ್ಲುವಂಗೆ ಇದ್ ಮಾಡ್ತಾನೆ ನೋಡಿ, ಸೌಲನೇ ಸಿಕ್ಕಿರ್ತಾನೆ ಅವನ. ಅವಾಗ ಅವನು ಪಶ್ಚಾತ್ತಾನೆ, ಅಭಿಷಕ್ತನ ಮೇಲೆ ನಾನು ಕೈ ಹಾಕುದಿಲ್ಲ ಅಂತ. ಅಷ್ಟು ಕಷ್ಟ. ಮತ್ತೊಂದು ಅವನಿಗೆ ಇದು ಹಿಡಿಯುವಾಗ ಫಿಲಿಸ್ಟರಿಗೆ ದೇವರು ಫಿಲಿಸ್ಟರ್ ದಾವಿದನ್ನು ಹಿಡಿಲಿಕ್ ಬರುವಾಗ ದೇವರು ಸೇವಕನ ದೂತನ ಬಂದು ಸೌಲನಿಗೆ ಹೇಳೋದು, ಇಕ್ಕಟ್ಟಿನಲ್ಲಿ ಅವನ ದಾವಿದನ ರಕ್ಷಿಸ್ತಾನೆ ದೇವರು. ಅಂದ್ರೆ ದಾವಿದನ ಅಷ್ಟು ಒಂದು ತ್ಯಾಗಿಯಾಗಿದ್ದಲ್ಲ, ಎಷ್ಟು ಕಷ್ಟ ಇದ್ರು ದೇವರನ್ನು ಇದ್ ಮಾಡಿದ ಅವನಿಗೆ ಎಷ್ಟು ಇದಿತ್ತು ಅವನಿಗೆ ಸೌಲನಿಗೆ ಒಡೆಯೋದು. ಆದ್ರೂ ಅವನು ನಿಲ್ಲುವಂಗೆಯನ್ನು ಕಟ್ ಮಾಡಿ ಅದ್ರ ಸಹ ಅವನಿಗೆ ಇದಾಗ್ತದೆ, ಪಶ್ಚಾತ್ತಾಪ ಆಗ್ತದೆ ಅವನು ಒಳಗಡೆ. ಅದೇ ನಾವು ಅಂದ್ರೆ ಬೇರೆಯವ್ರ ಯಾರು ಮಾತಾಡ್ಬಾರ್ದು, ಚಾಡಿ ಮಾತಾಡ್ಬಾರ್ದು. ಮತ್ತೆ ಇಕ್ಕಟ್ಟಿನಲ್ಲಿ ನಮ್ಗೆ ದೇವರು ಯಾವ ರೀತಿ ನಾವು ಕ್ಲೀನಾಗಿ ದೇವರಲ್ಲಿ ಮೇಡಿದ್ರೆ ದೇವರ ಮಾರ್ಗದಲ್ಲಿ ನಡೆದ್ರೆ ಇಕ್ಕಟ್ಟಿನಲ್ಲಿ ಯಾವ ರೀತಿ ನಮ್ಗೆ ತಪ್ಪಿಸ್ತಾನೆ ದೇವರು ಅಂತ. ಇಕ್ಕಟ್ಟಿನಲ್ಲಿ ಯಾವ ರೀತಿ ದೇವರ ತಪ್ಪಿಸಿದ್ರು ದಾವಿದನನ್ನು, ಎಷ್ಟು ಕಡೆಯಿಂದ ಎಷ್ಟು ಕಡೆ ಕಷ್ಟ ಇದ್ರೆ ದಾವಿದನಿಗೆ. ಅದು ನಮ್ಗೆ ಇರುವಂತ ಪಾಠ, ಯಾವುದೇ ಕಷ್ಟವಾದ ಸನ್ನಿವೇಶದಲ್ಲಿ ದೇವರ ನಂಬಿರ್ಬೇಕು ಅನ್ನೋ ಪಾಠನ. ಅಮ್ಮ ಅಮ್ಮ ಏನ್ ಹೇಳ್ತಾರೆ? ಅಮ್ಮನಿಗೆ ಅದೇ ಆಯ್ತು, ಅದೇ ಸೇಮಾ? ಸೇಮ್, ಇಬ್ರು ಸೇಮ್. ಓಕೆ, ಗುಡ್ ಗುಡ್, ವೆರಿ ವೆರಿ ಗುಡ್, ಗಾಡ್ ಬ್ಲೆಸ್ ಯು. ಓಕೆ, ಎಲ್ಲಪ್ಪ ಬ್ರದರ್? ಬ್ರದರ್ ಅಲ್ಲಿ ದಾವಿದನ ಸೇವಕರ ನಾಬಾಲನ ಹತ್ರ ಕಳಿಸ್ತಾರಲ್ರಿ, ಅವನು ಕಳಿಸ್ದಾಗ ಮಾತಾಡ್ತಾನಂದ್ರೆ ಅವನು ಎಲ್ಲ ಶುಭವಾಗಲಿ ನನ್ನ ಹೆಸರು ನಿಮಿತ್ತವಾಗಿ ನಿಮ್ಗೆಲ್ಲ ಹೇಳಂತ ಕಳಿಸ್ತಾನೆ. ಆದ್ರೆ ದಾವಿದ ಯಾರು ಇಶಾಯನ್ ಮಗನ್ ಯಾರು ಅಂತ ಕಳಿಸ್ತಾನ್ರಿ. ಆಮೇಲೆ ಅವನು ಏನ್ರಿ ಬಂದ್ರಿ ಅಲ್ಲಿ ಅವನು ದಾವಿದನಿಗೆ ಎದುರುಗೊಳ್ತಾರ್ರಿ. ಎದುರುಗೊಳ್ದಾಗ ದಾವಿದನ ಒಂದು 32-35 ವಚನ ರೀ ಅವ್ ನನ್ಗೆ ಬಹಳ ಇದಾಯ್ತು ರೀ. ಯಾಕಂದ್ರೆ ಅಲ್ಲಿ ತಡೀದೇ ಇದ್ರೆ ಅವತ್ತಿನ ದಿನದಲ್ಲಿ ಅವನ್ ನಾಬಾಲನಲ್ಲಿ ಗಂಡಸರಾದ್ರೂ ಬೆಳಕಂದು ಉಳಿತಿದ್ದಲ್ಲ ರೀ, ಎಷ್ಟೋ ಜನರು ಸಾವನ್ನು ಹೋಗ್ತಿದ್ರಿ. ಆಮೇಲೆ ನಿರಪರಾಧಿ ರಕ್ತವನ್ನು ದಾವಿದನ ಸಹ ಇದನ್ನ ಹಾಕ್ತಿದ್ದಾರೆ. ಅದ್ರಿಂದ ಯಾವ ದೇವ್ರಿಗೆ ಮತ್ತೆ ಹಾಕಿ ಬುದ್ಧಿವಂತಿಕೆಗೆ ಹೇಳ್ತಾನ ರೀ, ಅದು ನನಗ್ ಬಹಳ 32-35 ವರ್ಷದ ಮಟ್ಟನು ಬಹಳ. ಓಕೆ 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 ಓಕೆ. ಅಭಿಗೇಲಿ ಮಾಡಿದಂತ ವಿಷಯ ಅಭಿಗೇಲ್ ಬುದ್ಧಿವಂತಿಕೆ ತೋರಿಸಿದ್ರಿ. ಆಮೇಲೆ ಎಷ್ಟು ಜನ ಉಳಿದ್ರಿ ಅವನ್ ನಾಬಾಲ್ ಮಾಡಿದ ಕೆಲ್ಸದಿಂದ ಅವನು ನಿಮ್ ಅವನ್ ಅವನಿಂದ ಅವ್ನಿಗೆ ಎಷ್ಟು ಜನ ಅವ್ರ ಕುರುಬರ ರಕ್ಷಿಸಲ್ಪಟ್ಟಿರ್ತಾರೆ. ಆದ್ರೆ ಅವನು ತನ್ನ ಶ್ರೀಮಂತಿಕೆ ಅಹಂಕಾರದೊಳಗೆ ಅವನಿಗೆ ಎಂತ ಮಾತಾಡ್ತಾನೆ. ದಾವಿದನ್ ಯಾರು, ಇಶಾಯನ ಮಗನ್ ಯಾರು ಅಂತ ಹೇಳಿ ಮೂರ್ತನ ಮಾಡ್ತಾನ. ಆದ್ರೆ ಅವನು ದಾವಿದನ್ ಏನ್ ಅಭಿ ನಾಬಾಲ್ ಜಯಂತಿ ಮಾಡೋದ್ರಿಂದ ಅವನ್ ಎಷ್ಟೋ ಜನರ ಪ್ರಾಣ ರಕ್ಷಿಸಲ್ಪಟ್ಟಿರ್ತಾರೆ. ಅವತ್ ಕಣಸೂರ ಒಬ್ರು ಉಳಿತಿದ್ದಲ್ಲ ರೀ, ಸ್ವಲ್ಪ ತಡವಾಗಿದ್ರು ದಾವಿದ್ ಎಲ್ರು ಯಾರು ಗಂಡಸರು ಉಳಿಸಲ್ಲ ಅಂತ ಹೇಳಿ ಪ್ರತಿ ಯಾರು ಉಳಿಸ್ಬಾರ್ದಂತ ಹೇಳ್ತಾರೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಉಳಿಸಿದ್ರೆ ದೇವ್ರು ನನಗೆ ಇದ್ ಮಾಡ್ಲಿ ಅಂತ ಹೇಳಿರ್ತಾರೆ. ಕರೆಕ್ಟ್, ಆ ಟೈಮಲ್ಲಿ ಕರೆಕ್ಟ್ ಆಗಿ ಅಭಿಗೇಲ್ ಬಂದಿರೋದಲ್ವಾ ನೋಡ್ರಿ. ಅಲ್ಲಿ ಇಷ್ಟು ಜನರು ಪ್ರಾಣ ಉಳಿತಂದ್ರಿ ಅವ್ರು. ಆದ್ರೆ ಅವನಿಗೆ ನಾಬಾಲಗ ಬಂದು ಬಿಡ್ತಾನೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಓಕೆ, ಇದ್ರಲ್ಲಿಂದ ಇದರಿಂದ ನಮ್ಗೇನ್ ಪಾಠ ಇದೆ? ಅದೇ ರೀ, ನಮ್ಮ ಹತ್ರ ನಾವು ಏನೋ ಬಂದಾಗ ನಾವು ಯಾವ್ದಕ್ಕೂ ಈ ತರ ನಡ್ಕೋಬಾರ್ದು ರೀ. ನಮ್ಮನ್ನ ನಾವು ಏನಂದ್ರೆ ಈಗ ನಾವು ಅವ್ನು ಮಾಡಿದ್ದು ಬಹಳ ತಪ್ಪು ಕೆಲ್ಸ ರೀ ಅವ್ರು.
ಈ ತರ ನಾವು ಸಹ ನಾವು ಇನ್ನೊಬ್ರಿಗೆ ನಮ್ಮ ಹತ್ರ ಏನಾದ್ರು ಬಂದ ಹೊತ್ತಿನಾಗ ನಾವು ಆ ತರ ನಡ್ಕೋಬಾರ್ದ್ರಿ. ಇಲ್ಲಾಂದ್ರೆ ನಮ್ಮ ನಾವು ಮಾಡೋ ತಪ್ಪಿನಿಂದ ಎಷ್ಟೋ ಸಮಸ್ಯೆಗಳ ಉಂಟಾಗ್ತದೆ. ಒಬ್ಬರು ಮಾಡೋ ತಪ್ಪಿನಿಂದ ಅಲ್ಲಿ ಅವನ್ ಏಂತ ಅಕಸ್ಮಾತ್ ಮಾಡಿಲ್ಲ ಅಂದ್ರೆ ಎಷ್ಟೋ ಸಂಸಾರ ಹಾಳಾಗ್ತದೆ. ಹೌದೌದೌದು. ಒಂದ್ ಸಣ್ಣ ತಪ್ಪಿನಿಂದ ಎಷ್ಟೊಂದು ಹಾಳಾಗಿತ್ತಲ್ರಿ ಅಲ್ಲಿ. ಅದಕ್ಕಾಗಿ ದೇವ್ರಿಗೆ ರೋಸಿ ದೇವ್ರಿಗೆ ಸ್ತೋತ್ರವಾಗಲಿ ಅಂತೇಳಿ ದೇವ್ರು ಕೊಂಡ ಮತ್ತೆ ತನ್ನ ನಿರಪರಾಧಿ ರಕ್ತದಿಂದ ತಾನು ಸಹ ಬಚಾವ್ ಆಗ್ತದೆ. ಅದು ಒಂದು ಇಲ್ಲಿ ನಾಬಾಲ್ನ ಅಹಂಕಾರದಿಂದ ನಾಬಾಲ್ ಸಾಯ್ತಾನೆ, ಅಬಿಗೈಲ ಬುದ್ಧಿವಂತಿಕೆಯಿಂದ ದಾವಿದನ್ನ ಪಡ್ಕೋತಾರಲ್ವಾ. ಅವ್ನು ಎಷ್ಟೋ ಜನರ ಪ್ರಾಣ ರಕ್ಷಿಸಲ್ರಿ ಅವತ್ತಿನ ದಿವಸ. ಹೌದೌದು. ಓಕೆ ಗುಡ್, ವೆರಿ ಗುಡ್. ಸೊ ಒಳ್ಳೆ ಒಂದು ಮಾಹಿತಿನ ಕೊಟ್ಟಿದ್ದೀರಾ ಹೇಳಬಹುದು ಬ್ರದರ್. ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ಓಕೆ, ಮತ್ತೆ ಯಾರಾದ್ರೂ ಬೇರೆ ಯಾರಾದ್ರೂ ಈ ಒಂದು ವಿಷಯದ ಬಗ್ಗೆ ಮಾತಾಡಕ್ಕೆ ಸಿದ್ಧವಾಗಿದ್ದೀರಾ? ಈ ಒಂದು ಪಾಯಿಂಟ್ ನೋಡಿ, ಈಗ ಒಂದು 5 ಅಧ್ಯಾಯದಲ್ಲಿ ತುಂಬಾ ನಿಮ್ಗೆ ಮನಸ್ಸಿಗೆ ಹಿಡಿಸಿದಂತ ಒಂದು ಸನ್ನಿವೇಶ ಇರ್ಬೋದು ಆವಿದನ ಘಟನೆಗಳಲ್ಲಿ. ಸೊ ಯಾರಾದ್ರೂ ದಯವಿಟ್ಟು ಹೇಳಿ. ಹಲೋ, ಮಾತಾಡ್ಲಬಹುದು? ಹೇಳ್ಬೋದು ಹೇಳಿ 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 ಸಿಸ್ಟರ್. ಥ್ಯಾಂಕ್ ಯು ಬ್ರದರ್. ಇದೊಂದು ಈ ಒಂದು ಅಧ್ಯಾಯದ ಘಟನೆಯಲ್ಲಿ ನನಗೆ ಇಷ್ಟ ಆಗಿರುವಂತ ಒಂದು ವಿಷಯ ಅಂತ ಹೇಳಿದ್ರೆ, ಅದು ಬಂದು ದಾವಿದನಿಗೆ ಕೇಳ ಊರಿನ ಜನನ ನೀನು ಕಾಪಾಡ್ಬೇಕು ಅಂತ ಹೇಳ್ತಾರೆ. ಸೊ ಅವಾಗ ಕೇಳ ಊರಿಗೆ ಬಂದು ಹೋಗಿ ಅವ್ರನ್ನ ಕಾಪಾಡಿ ಅಲ್ಲೇ ನಾನು ಇರ್ಬೋದು ಅಂತ ಒಂದು ಥಿಂಕಿಂಗ್ ಇರುತ್ತೆ ದಾವಿದ್ಗೆ. ಸೊ ಅವಾಗ ಮತ್ತೆ ಅವರಿಗೆ ಬಂದು ಸೌಲಿನಿಗೆ ಈ ವಿಷಯ ಗೊತ್ತಾಗ್ಬಿಡುತ್ತೆ, ದಾವಿದ್ ಬಂದು ಕೇಳ ಊರಲ್ಲಿದ್ದಾರೆ ಅಂತ ಹೇಳಿ. ಸೊ ಅವಾಗ ದೇವ್ರ ಹತ್ರ ಕೇಳುವಾಗ ದೇವ್ರು ಕೂಡ ಅದೇ ಉತ್ತರ ಕೊಡ್ತಾರೆ, ಕೇಳ ಊರಿನ ಜನ ಬಂದು ನಿನ್ನನ್ನ ಹಿಡ್ಕೊಡ್ತಾರೆ, ನೀನ್ ಇಲ್ಲಿ ಇರ್ಬಾರ್ದು ಅನ್ನೋಂತ ಉತ್ತರನ ದೇವ್ರು ಕೊಟ್ಟಾಗ ಮತ್ತೆ ಅಲ್ಲಿಂದ ತಪ್ಪಿಸ್ಕೊಂಡು ಭಯದಿಂದ ದಾವಿದು ಮತ್ತೆ ನಾನು ಎಲ್ಲೆಲ್ಲಿ ಹೋಗಿ ಅಲಿಬೇಕು ಅನ್ನೋ ಒಂದು ಮೆಂಟಾಲಿಟಿ ಮೈಂಡ್ ಸೆಟ್ಟಿಂಗ್ ಅವ್ರಿಗೆ ಇರುತ್ತೆ. ಆದ್ರೂ ಒಂದು ಸ್ಟ್ರಾಂಗ್ ಅಲ್ಲಿ ಅವರು ದ್ವೀಪ ಅರಣ್ಯಕ್ಕೆ ಮತ್ತೆ ಓಡ್ ಬಂದು ಬಚ್ಚಿಕೊಂಡಿರ್ತಾರೆ. ಆ ಬಚ್ಚಿಕೊಂಡಿರುವಂತ ಸಮಯದಲ್ಲಿ ಯೋನಾಥನ್ ಬಂದು ಅವರನ್ನ ಮೀಟ್ ಮಾಡಿ ಹೇಳುವಂತ ಒಂದು ವಿಷಯ ಏನಂತ ಹೇಳಿದ್ರೆ, 23:17 ಅವ್ರು ಹೇಳ್ತಾರೆ, ನೀನು ಇಸ್ರಾಯೇಲರ ಅರಸನಾಗುವಿ, ನಾನು ನಿನಗೆ ಎರಡನೆಯವನಾಗಿರುವೆನು, ಈಗಾಗುವುದೆಂದು ನನ್ನ ತಂದೆ ಸೌಲನಿಗೆ ತಿಳಿದಿದೆ ಎಂದು ಹೇಳಿ ದೇವರಲ್ಲಿ ಅವನನ್ನು ಬಲಪಡಿಸಿದನು ಅಂತ ವಾಕ್ಯ ಹೇಳುತ್ತೆ. ಬದ ಇದರಲ್ಲಿ ನಾವು ಒಂದು ಆತ್ಮಿಕವಾದ ಅರ್ಥವನ್ನ ನೋಡುವಾಗ ದಾವಿದ್ ಬಂದು ಯೇಸುಕ್ರಿಸ್ತುಗೆ ಹೋಲಿಕೆ ಆಗಿದ್ದಾರೆ. ಈ ಒಂದು ವಾಕ್ಯದ ಆಧಾರದ ಮೇಲೆ ಹೇಳೋದಾದ್ರೆ ಯೋನಾಥನ್ ಬಂದು ಹೋಲಿ ಸ್ಪಿರಿಟ್ಗೆ ಹೋಲಿಕೆ ಆಗಿದ್ದಾರೆ, ಸೌಲನು ಬಂದು ಸಾಮಾನಿಗೆ ಹೋಲಿಕೆ ಆಗಿದ್ದಾರೆ. ಬ್ರದರ್, ಇದೇ ರೀತಿ ದಾವಿದ್ ಯಾವ ರೀತಿ ಬೆನ್ನಟ್ಟಿ ಹೋಗಿದಾರ ದಾವಿದ್ಗೆ ಸೌಲು, ಅದೇ ರೀತಿ ಯೇಸು ಕ್ರಿಸ್ತು ಪುನರುತ್ಥಾನ ಆಗಿ 40 ದಿನ ಅವರು ಭೂಮಿ ಮೇಲೆ ಇರುವಾಗ ಅವ್ರಿಗೆ ಅತ್ಯಧಿಕವಾದ ಒಂದು ಹೋಲಿ ಸ್ಪಿರಿಟ್ ಇದ್ರೂ ಕೂಡ ಸಾತಾನ್ ಬೆನ್ನಟ್ಟಿ ಬಿಡದೆ ಅವ್ರಿಗೆ ಸಾಕಷ್ಟು ಕಷ್ಟಗಳನ್ನ ಕಲ್ಲನ್ನ ರೊಟ್ಟಿಯಾಗಿ ಮಾಡಿ ತಿನ್ನು ಅನ್ನುವಂತ ವಿಷಯಗಳು ಮೂರು ಸಂಕಷ್ಟಗಳನ್ನ ತಂದೊಡ್ಡಿದ್ದು ನಾವು ಕೇಳಿದೀವಿ. ಈ ರೀತಿ ದಾವಿದ್ ಕಟ್ಟಿ ಬಂದಿರುವಂತ ವಿಷಯ. ಇದರಲ್ಲಿ ನಾವು ಕಲ್ತ್ಕೊಳ್ಳುವಂತ ಪಾಠ ಏನಂತ ಹೇಳಿದ್ರೆ, ಎಂತ ಸಂಕಷ್ಟಗಳು ಕಷ್ಟಗಳು ಶೋಧನೆಗಳು ಯಾವುದೇ ಬಂದರೂ ಕೂಡ ಒಂದೇ ಶರೀರ ಭಾವದಾಗಿ ಶರೀರದಂತಿರುವಂತ ಸಭೆಯಾದ ನಾವೆಲ್ಲರೂ ಒಬ್ಬರನ್ನೊಬ್ರು ದೇವರ ವಾಕ್ಯದಲ್ಲಿ ಬಲಪಡಿಸಬೇಕು ಅನ್ನುವಂಥದ್ದು. ಈ ವಾಕ್ಯದಲ್ಲಿ ಅದನ್ನೇ ಹೇಳುತ್ತೆ, ಯೋನಾಥನ್ ಬಂದು ದೇವರಲ್ಲಿ ಬಲಪಡಿಸಿದನು ಅಂತ ಹೇಳುತ್ತೆ. ಅಂದ್ರೆ ಅವರು ಖಂಡಿತ ದೇವ್ರು ಹಿಂದೆ ಏನೇನ್ ಮಾಡಿದ್ರು ದಾವಿದ್ಗೆ, ಯಾವ ರೀತಿ ಸಹಾಯ ಮಾಡಿದ್ರು, ಯಾವ ರೀತಿ ಜಯಿಸಿದ್ರು ಅನ್ನೋದನ್ನ ಖಂಡಿತ ಅವ್ರಿಗೆ ವಿವರಣೆ ಮಾಡಿ ಹೇಳಿ ಧೈರ್ಯ ತುಂಬಿರ್ತಾರೆ. ಸೊ ಅದೇ ರೀತಿ ನಾವು ದೇವ್ರು ಮಾಡಿರೋಂತ ಎಲ್ಲಾ ವಿಷಯಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಬಂದಂತ ಕಷ್ಟಗಳನ್ನ ದೇವರ ಒಂದು ಒಲಿಸ್ಬಿಟ್ಟು ನಾವು ಬಿಟ್ಕೊಡದೆ ಅತ್ಯಧಿಕವಾಗಿ ದೇವ್ರ ವಾಕ್ಯದ ಮುಖಾಂತರ ಬೆಳಿಬೇಕು ಅನ್ನೋದು ನನ್ಗೆ ಒಂದು ಇಷ್ಟ ಆಗಿದ್ದೆ. ಥ್ಯಾಂಕ್ ಯು. ಓಕೆ, ಸೂಪರ್ ಸೂಪರ್ ಸುವರ್ಣ ಸಿಸ್ಟರ್, ಥ್ಯಾಂಕ್ ಯು. ಇಷ್ಟೊಂದು ವಿಷಯ ಇದೆಯಪ್ಪ ನನಗೂ ತುಂಬಾ ನಿಜವಾಗ್ಲು ನೀವು ಹೇಳ್ತಿರೋದು ವಿಷಯ ಹೊಸ ಇನ್ಫಾರ್ಮೇಶನ್. ಎನಿವೆ, ಸೊ ಗಾಡ್ ಬ್ಲೆಸ್ ಯು, ಒಳ್ಳೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ನೋಡ್ರಿ, ಎಷ್ಟೊಂದು ವಿಷಯ ಇದೆ ಅಂದ್ರೆ, ಒಂದ್ 5 ಅಧ್ಯಾಯದಲ್ಲಿ ದೇವ್ರು ಎಷ್ಟೆಲ್ಲ ಇಟ್ಟಿದ್ದಾರೋಪ್ಪ ಅಲ್ವಾ. ಅಷ್ಟೊಂದು ಸತ್ಯನ ಅಲ್ಲೇ ಮರೆ ಮಾಡಿ ಇಟ್ಟಿದ್ದಾರೆ. ಸೊ ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ಸೊ ಬೇರೆ ಯಾರಾದ್ರೂ ಹೇಳ್ತೀರಾ? ಬೇರೆ ಯಾರಾದ್ರು? ಓಕೆ, ನಮ್ಮ ಸುಪ್ರೀತ್ ಬ್ರದರ್. ಹಾ ಬ್ರದರ್, ಈಗ ದಾವಿದ್ಗೆ ದೇವ್ರು ಅಷ್ಟೋ ಇದರಿಂದ ಕಾಪಾಡಿರ್ತಾರೆ, ಆದ್ರೆ ಒಂದು ಸಂದರ್ಭ ಬರ್ತದೆ ದಾವಿದ್ಗೆ
ಅಲ್ಲಿ ತನ್ನ ಅದೇ ಸೌಲನ್ನು ಬಂದ್ಬಿಟ್ಟು ಈಗ ಕರೆಕ್ಟ್ ಆಗಿ ಇರ್ತಕ್ಕಂಥ ಜಾಗನ ಕಂಡಿಡ್ಕೊಂಡ್ಬಿಟ್ಟು ದಾವಿದ್ ಇದು ಈಗ ಬಂದು ದಾವಿದ್ ಮೇಲೆ ಬರ್ತಾರೆ. ಬಂದಾಗ ದಾವಿದ್ಗೆ ಗೊತ್ತಾಗ್ಬಿಡ್ತದೆ ಅನ್ಕೊಳ್ತೀನಿ, ಈಗ ಚಾನ್ಸ್ ಎಲ್ಲ ನಾನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂತ ಜಾಗದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಕರೆಕ್ಟ್ ಆಗಿ ಅವರು ಸಾವಿರಾರು ಗಟ್ಟಲೆ ಇರ್ತಾರೆ, 3,000 ಹತ್ರ ಅವ್ರು ಸೌಲ್ದು. 3,000 ಅನ್ನೋದಕ್ಕಿಂತ ದೇವ್ರ ನೆನ್ಸ್ಕೊಂಡ್ರೆ ಆತನ ಎಷ್ಟು ಇದಾಗಿದ್ರು ತಪ್ಪಿಸ್ಲಿಕ್ಕೆ ಶಕ್ತನಾಗಿದ್ದಾರೆ. ಕೊನೆ ನಾನು ಇದ್ರಲ್ಲಿ ಏನೊಂದು ಇದು ಪಾಯಿಂಟ್ ಇದ್ ಮಾಡ್ಕೊಂಡು ಅಂತ ಹೇಳಿದ್ರೆ, ದಾವಿದ್ ದೇವರು ತುಂಬಾ ನಂಬಿಗಸ್ತನಾಗಿದ್ದ, ಅದೇ ರೀತಿ ದೇವರು ಕೂಡ ಕೊನೆ ಗಳಿಗೆ ಅವನ್ಗೆ ಏನೇನ್ ಮುಗೀತು ಅವನ ಇದು ಅಂದಾಗ ದೇವರು ಅವನನ್ನ ಆ ಸಂದರ್ಭದಿಂದ ಯಾವ ರೀತಿ ಅವನ್ನ ಪಾರ್ ಮಾಡ್ತಾರೆ ಅನ್ನಂತದ್ದೇ ದೊಡ್ಡ ವಿಚಾರ. ಅದರಲ್ಲಿ ಆ ಗುಹೆಯಿಂದ ದೇವರು ಕರೆಕ್ಟ್ ಆಗಿ ಅವ್ನ ಇನ್ನೇನು ಅಟ್ಯಾಕ್ ಮಾಡ್ಬೇಕು, ಅವನು ಅವ್ರ ಜನನೆಲ್ಲ ಕೊಂದಾಕ್ಬೇಕು ಅಂದಾಗ ದೇವ್ರೊಂದು ದೂತರನ್ನ ಅಲ್ಲಿ ಅಂದ್ರೆ ಬೇರೆ ಒಬ್ಬ ವ್ಯಕ್ತಿನ ಕಳಿಸಿ ಅಲ್ಲಿಂದ ಈ ರೀತಿ ಪಿಲಿಸ್ಟ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿಂದ ಅವನ ಮೈಂಡ್ ನ ಡೈವರ್ಟ್ ಬೇರೆ ಕಡೆಗೆ ಮಾಡಿ ಅಲ್ಲಿಂದ ಅವನ್ನ ಕಳಿಸ್ತಾರೆ. ಅದರ ಅದು ನನ್ಗೆ ತುಂಬಾ ಒಂದು ಇದಾಯ್ತು. ಅದರ ಇನ್ನೇನು ದಾವಿದ್ದು ಮತ್ತೆ ಅವ್ರ ಜೊತೆಲಿರೋರು ಎಲ್ಲರೂ ಹೊರಟೋದ್ರು ಅನ್ನೋಂತ ಸಮಯದಲ್ಲಿ ಸಿಕ್ಕಾಕೊಂಡ್ರು ಕರೆಕ್ಟ್ ಆಗಿ ನಮ್ ಕೈಗೆ ಅಂದಾಗ ದೇವರು ಅಲ್ಲಿಂದ ದೊಡ್ಡದಾದಂತ ಒಂದು ಮಾತು ಕರೆಗಳನ್ನ ಮಾಡಿದ್ರು. ಇದ್ರಿಂದ ನಮ್ಗೆ ಏನ್ ಪಾಠ ಅಂತ ಹೇಳಿದ್ರೆ, ನಾವು ಕೂಡ ಅಷ್ಟೇ ಅದರ ನಮ್ಮ ಜೀವಿತದಲ್ಲಿ ಎಷ್ಟೋ ಈ ರೀತಿಯಾದಂತ ಸಂದರ್ಭಗಳು ಬರ್ಬೋದು, ನಮ್ಗೆ ಸಂಶಯ ಆಗ್ಬಿಡ್ಬೋದು, ಏನಪ್ಪಾ ದೇವ್ರೆ ಈ ರೀತಿನೂ ಕೂಡ ದೇವ್ರೇ ನಮ್ಮ ಪರಿಸ್ಥಿತಿಯಲ್ಲಿ ಇದ್ದಾರ, ನಮ್ನ ಕೈಗೆ ಬಿಟ್ಬಿಟ್ರ ಅನ್ನೋಂತ ಒಂದು ಪರಿಸ್ಥಿತಿ ನಾವ್ ಇದ್ದಾಗ್ಲೂ ಕೂಡ ಕೊನೆ ಗಳಿಗೆವರೆಗೆ ನಾವು ನಂಬಿಗಸ್ತರಾಗಿದ್ರೆ ನಮ್ ದೇವ್ರು ನಮ್ಮನ್ನ ಪರೀಕ್ಷೆ ಮಾಡಿದ್ರು ಕೂಡ ಕರ್ತನು ಆ ಸಮಯದಲ್ಲಿ ನಮ್ಮನ್ನ ತಪ್ಪಿಸಿ ಕಾಯಲು ಆತನ ಶಕ್ತನಾಗಿದ್ದಾನೆ. ಇದು ನನ್ಗೊನ್ಸ ಅನ್ಸ್ತ ವಾಕ್ಯ ಓದ್ಬೇಕಾದ್ರಲ್ಲಿ. ಸೂಪರ್, ಒಳ್ಳೆ ಇನ್ಫಾರ್ಮೇಶನ್. ಆಕ್ಚುಲಿ ನಾನು ಓದ್ಬೇಕಾದ್ರೆ ಬಿಗಿನಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಓದ್ಬೇಕಾದ್ರೆ ಬೈಬಲ್ನ ಈ ಸನ್ನಿವೇಶ ಬಂದಾಗ ನನ್ಗೆ ತುಂಬಾ ಶಾಕ್ ಆಗ್ಬಿಡ್ತಿತ್ತು, ಏನ್ ಮುಂದೆ ಮಾಡ್ತಾರೆ ಅಂದ್ಬಿಟ್ಟು. ಆ ಟ್ವಿಸ್ಟ್ ಆ ಟೈಮ್ ಅಲ್ಲಿ ದೇವ್ರು ಯಾರನ್ನ ಕಳಿಸ್ತಾರಲ್ವಾ, ಎಷ್ಟು ಒಂದು ಇದಂದ್ರೆ ನೋಡ್ರಿ, ಅದು ತುಂಬಾ ಅದ್ಭುತವಾಗಿತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತಾ ಒಂದ್ ದಿಶಾ ನೋಡಿ. ಸೊ ಕಣ್ಣಿ ಕೊನೆ ಸಮಯ ಇನ್ನೇನಪ್ಪ ಮುಗಿಯುತ್ತೆ ನನ್ನ ಲೈಫು ಅನ್ನೋಷ್ಟರಲ್ಲೇ ದೇವ್ರು ಕಾಪಾಡಿರ್ತಾರೆ ಅಲ್ವಾ. ಸೊ ಅದ್ರಲ್ಲಿ ತುಂಬಾ ಒಳ್ಳೆ ವಿಷಯ ಬ್ರದರ್, ದೇವ್ರನ್ನ ನಾವು ಯಾವ ಸಮಯದ ನಂಬಿರ್ಬೇಕಂತ ಒಂದ್ ಒಳ್ಳೆ ವಿಷಯ. ಅದ್ರಲ್ಲಿ ನಾ ಇನ್ನೊಂದ್ ವಿಷಯ ನೋಡಿದೆ ಏನಂದ್ರೆ, ಹಾಗೆ ಫಿಲಿಸ್ಟೀನ್ ಹತ್ರ ಯುದ್ಧ ಮಾಡ್ಬೇಕಾಗಿರೋ ಓದ್ಬೇಕಾದ್ರೆ ದೇವ್ರು ಯಾಕೆ ಸೌಲನ್ನ ಅಲ್ಲಿ ಸಾಯಿಸ್ಲಿಲ್ಲ, ಸಾಯಿಸ್ದೆ ಮತ್ತೆ ಬಿಡ್ತಾರೆ ಅಲ್ವಾ. ಸೊ ಅದು ಒಂದು ವಿಷಯ. ಸೊ ಇದೆಲ್ಲ ನಾವು ನೋಡ್ಬೇಕಾದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಗೊತ್ತಲ್ವಾ, ದಾವಿದನ ಸೌಲನ್ ಮೇಲೆ ಅಶುದ್ಧಾತ್ಮ ಬಂದಿರುತ್ತೆ ಅಲ್ವಾ. ಏನಕ್ಕೋಸ್ಕರ ಬಂದಿರುತ್ತೆ ಸೌಲನ್ ಮೇಲೆ? ಯಾರು ಬಿಟ್ಟಿರ್ತಾರೆ? ದೇವರೇ ಬಿಟ್ಟಿರ್ತಾರೆ. ಏನಕ್ ಬಿಟ್ಟಿರ್ತಾರೆ? ಸಿಂಪಲ್ ಅಲ್ವಾ, ಇಲ್ಲಿ ದಾವಿದನಗೋಸ್ಕರನೇ ಬಿಟ್ಟಿರೋದು. ದಾವಿದನ ಒಳ್ಳೆ ಗುಣಗಳನ್ನ ತೋರಿಸ್ಬೇಕಂದ್ರೆ ಸೌಲ ರೀತಿಯಾದಂತ ಕೆಟ್ಟ ವ್ಯಕ್ತಿ ಇರಬೇಕು, ಆತನ ಮೇಲೆ ದೇವ್ರು ಬಿಟ್ಟಂತ ದುರಾತ್ಮ ಇರಬೇಕು, ಅವನ ಸಾಯಿಸ್ಬೇಕು ಹೊರಟಾಗ ಅವನ ಹೇಗೆ ಪ್ರೀತಿ ಮಾಡ್ತಂತ ಗೊತ್ತಾಗ್ಬೇಕು. ಸೊ ಹೆಚ್ಚಾಗಿ ದಾವಿದನಲ್ಲಿ ಒಂದು ಮಾತು, ಕರ್ತನ ಅಭಿಷೇಕಿಸ್ತನ ಮೇಲೆ ನನ್ನ ಕೈ ಹಾಕುವುದಿರುವುದು ಒಳ್ಳೇದಲ್ಲ. ಯಾಕಂದ್ರೆ ನಾನು ಇಲ್ಲಿ ಟಾಪಿಕ್ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ತುಂಬಾ ವಿಷಯ ಇರುತ್ತೆ ಬರುವಂತ ದಿನಗಳ ಬಗ್ಗೆ ನೀವು ಕೇಳ್ತೀರಾ. ಬಟ್ ಶತ್ರುವನ್ನ ಪ್ರೀತಿ ಮಾಡೋ ವಿಷಯನ ದಾವಿದಿಂದ ಕಲಿಬೇಕು. ಒಳ್ಳೆ ವಿಷಯ ಇಲ್ಲಿ, ಸೌಲನ್ ಎಷ್ಟೇ ಇದ್ ಮಾಡಿದ್ರು ದಾವಿದನ್ ಮಾತ್ರ ಅದ್ಮೇಲೆ ಯಾವುದೋ ಒಂದು ಕೋಪ ದ್ವೇಷ ಇರಲಿಲ್ಲ. ಸೊ ಹಲವಾರು ಸಗೋದ್ ಸಗರು ಒಳ್ಳೆ ಒಂದು ವಿಷಯ ಕೊಟ್ಟಿದ್ರ, ಬೇರೆ ಯಾರಾದ್ರೂ ಹೇಳ್ತೀರಾ? ಓಕೆ ಬ್ರದರ್, ಇವರು ನಮ್ಮ ಕುಮಾರ್ ಬ್ರದರ್. ಓಕೆ ರಮೇಶ್ ಬ್ರದರ್, ಕುಮಾರ್ ಬ್ರದರ್ ಹೇಳ್ತೀರಾ? ಇಲ್ಲ ಬ್ರದರ್, ನಾನು ಓದಿಲ್ಲ ಬ್ರದರ್, 20-25 ಓದ್ಲಿಲ್ಲ. ಸರಿ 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 ಕುಮಾರ್, ನೋ ಪ್ರಾಬ್ಲಮ್. ಮತ್ತೆ ನೂತನ್ ಬ್ರದರ್, ಓಕೆ ಪೂರ್ಣಿಮಾ ಸಿಸ್ಟರ್ ಹೇಳ್ತೀರಾ? ಪೂರ್ಣಿಮಾ ಸಿಸ್ಟರ್ ಹೇಳ್ತೀರಾ? ಓಕೆ ಸೊ ನೋ ಪ್ರಾಬ್ಲಮ್. ಓಕೆ ಸೊ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ರಾ. ಹಾ ಓಕೆ, ಥ್ಯಾಂಕ್ ಯು ಸಿಸ್ಟರ್, ಹೇಳಿ ಸಿಸ್ಟರ್. ಬ್ರದರ್, ಇಲ್ಲಿ ದಾವಿದು ಒಂದ್ ಕಡೆ ತನ್ನ ಬುದ್ಧಿನ ಮಾರ್ಪಡಿಸ್ಕೊಂಡು ಗಡ್ಡದ ಮೇಲೆಲ್ಲ ಜೊಲ್ಸುಸ್ಕೊಳ್ತಾನೆ ಬ್ರದರ್. ಅಲ್ಲಿ ಅವನು ಒಂದು ಅಪಾಯ ಬಂದಾಗ ಪಾರಾಗೋದಕ್ಕೆ ಹುಚ್ಚನಂತೆ ತೋರಿಸ್ಕೊಳ್ತಾನೆ ಆ ಟೈಮಲ್ಲಿ. ಅದು ನನಗೆ ಇಷ್ಟ ಆಯ್ತು ಆ ವಾಕ್ಯ. ಮತ್ತೆ ತಂದೆ ತಾಯಿಗಳನ್ನ ಕಾಪಾಡೋದಕ್ಕೋಸ್ಕರ ಒಬ್ಬ ರಾಜನ ಹತ್ರ ತಗೊಂಡೋಗಿ ಬೇಡ್ಕೊಳ್ತಾನೆ, ನಾನು ಇದಕ್ ಮಾರ್ಗ ತೋರಿಸೋವರೆಗೂ, ದೇವ್ರು ನನಗೆ ಮಾರ್ಗ ತೋರಿಸೋವರೆಗೂ ನನ್ನ ತಂದೆ ತಾಯಿನ ನೋಡ್ಕೊ ಅಂತ ಹೇಳ್ಬಿಟ್ಟು ರಾಜನ ಹತ್ರ ಬಿಡ್ತಾನೆ. ಇದು ಅವನ ಜವಾಬ್ದಾರಿ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಬ್ರದರ್. ಆಮೇಲೆ ಇದು ದೇವ್ರು ದಾವಿದನನ್ನ ಹಿಡಿಯೋ ಟೈಮ್ಗೆ ಕರೆಕ್ಟ್ ಆಗಿ ಫಿಲಿಸ್ಟಿಯರ್ ಅವ್ರನ್ನ ಕರ್ಕೊಂಡ್ ಬರ್ತಾರೆ ಇವರ ದೇಶದೊಳಗೆ. ಓಕೆ ಓಕೆ ಓಕೆ, ದೇವ್ರು ನಮ್ಮನ್ನ ಎಂತ ಪರಿಸ್ಥಿತಿನಲ್ಲೂ ಕಾಪಾಡ್ತಾರೆ,
ಅನ್ನೋದಕ್ಕೆ ಒಂದು ಉದಾಹರಣೆ ಬ್ರದರ್. ಓಕೆ ಓಕೆ. ಆಮೇಲೆ ಇನ್ನೊಂದ್ ಕಡೆ ಅವನು ನನ್ನ ಒಡೆಯನು ಮತ್ತೆ ದೇವರಿಂದ ಅಭಿಷೇಕಿಸಲ್ಪಟ್ಟವನು ಅಂತ ಹೇಳ್ತಾನೆ. ಇಲ್ಲಿ ದೇವರಿಂದ ಅಭಿಷೇಕಿಸಲ್ಪಟ್ಟವನ್ನ ಅವನು ಏನು ಮಾಡಬಾರ್ದು, ಅವ್ರನ್ನ ಮುಟ್ಟಬಾರ್ದು, ಅವ್ರನ್ನ ಏನು ಮಾಡಬಾರ್ದು ಅನ್ನೋದು ಒಂದು ವಚನ ಇಷ್ಟ ಆಯ್ತು ಅಂದ್ರೆ ನನ್ಗೆ. ಏನ್ ಪಾಠ ಇದೆ ಸಿಸ್ಟರ್, ಏನ್ ಕಲಿಬಹುದು? ದಾವಿದನ ಗುಣಗಳು ಜಾಸ್ತಿ ಇದೆ ಬ್ರದರ್ ಇದರಲ್ಲಿ ಹೇಳ್ಬೇಕು. ನನಗೆ ಎಷ್ಟೋ ವಚನಗಳು ಓದುವಾಗ ನೆನಪಾಯ್ತು, ಈಗ ಯಾವ್ದು ಗೊತ್ತಾಗ್ತಾ ಇಲ್ಲ ಬ್ರದರ್. ಪರವಾಗಿಲ್ಲ, ಇಷ್ಟೊಂದು ನೆನಪಿಟ್ಟಿದ್ರಲ್ಲ ಪೂರ್ಣಿಮಾ ಸಿಸ್ಟರ್, ಥ್ಯಾಂಕ್ ಯು, ಗಾಡ್ ಬ್ಲೆಸ್ ಯು. ಒಳ್ಳೆ ಒಂದು ಇನ್ಫಾರ್ಮೇಶನ್ ನಾನು ತಿಳ್ಕೊಂಡೆ, ಯಾರು ಈ ವಿಷಯ ಹೇಳಿಲ್ಲ ಅಂತ ನೀವು ಹೇಳಿದ್ರಿ ನೋಡಿ. ದಾವಿದನ ನಟನೆ ಮಾಡೋದು ನೋಡಿ, ದಾವಿದ್ಗೆ ಎಷ್ಟು ಬಲ ಇತ್ತು ಅಂದ್ರೆ, ಒಂದ್ಸರಿ ಹೋಗ್ಬಿಟ್ಟು 100 ಫಿಲಿಸ್ಟೀರ ಒಂದು ಇದನ್ನ ತೋಳ್ನ ತಮ್ಮನ್ ಕೊಟ್ಬಿಡ್ತಾರೆ ಅಲ್ವಾ, ಕತ್ತಿಸ್ಕೊಂಡು. ಈಗ ಏನ್ ಮಾಡ್ಬೇಕು ಅಂದ್ರೆ ಮಾಡ್ಬೋದು, ಅಷ್ಟು ಬುದ್ಧಿವಂತಿಕೆ ಇದೆ. ಬಟ್ ನೋಡಿ, ಆ ಒಂದು ಬಲವನ್ನ ಯೂಸ್ ಮಾಡಲ್ಲ, ಬುದ್ಧಿವಂತಿಕೆ ಯೂಸ್ ಮಾಡ್ತಾರೆ. ಅದು ಕೂಡ ಒಂದು ವಿಷಯ. ಸೊ ಹಲವಾರು ವಿಷಯ ಇದೆ. ಮುಂದೆ ಬರುವಂತ ದಿನದಲ್ಲಿ ದೇವ್ರು ನಿಮ್ಗೆ ಇದ್ರ ಬಗ್ಗೆ ಇರುವಂತ ಆಳವಾದ ಸತ್ಯಗಳನ್ನ ದೇವರ ಸೇವಕರ ಮೂಲಕ ತಿಳಿಸ್ಕೊಡ್ತಾರೆ. ನೀವು ಕೇಳ್ತೀರಾ, ಬಟ್ ಆದ್ರೂ ಸಹ ತುಂಬಾ ಬ್ಯೂಟಿಫುಲ್ ಆದಂತ ಸತ್ಯ ಇಲ್ಲಿದೆ. ಸೊ ಹಲವಾರು ವಿಷಯನ ಕಲ್ತಿದೀವಿ, ಓದಿದೀವಿ. ದಾವಿದನ ಒಂದು ಶತ್ರುವನ್ನ ಪ್ರೀತಿ ಮಾಡೋ ವಿಧಾನ, ಅರಣ್ಯದಲ್ಲಿ ಪಡುವಂತ ಕಷ್ಟ, ನಮ್ಮೆಲ್ಲರಿಗೂ ಒಂದು ದೊಡ್ಡ ಪಾಠವನ್ನ ದೇವರು ಇಲ್ಲಿ ಇಟ್ಟಿದ್ದಾರೆ. ಓಕೆ, ಸೊ ಎನಿವೇ ಟೈಮ್ ಆಗಿದೆ. ಗಾಡ್ ಬ್ಲೆಸ್ ಯು ಆಲ್. ದೇವರು